ಕಳೆದುಕೊಳ್ಳುವುದಕ್ಕಿಂತ ನನ್ನ ಅಂದಗತಿಯಾಗಿ ಬಾಳಬಾರದೇ ಆನಂದದಿಂದ ಚಿಂತೆ 3 ದಿನದ ಸಂಧಿ ಸುಖವನ್ನು ನಾನು ಕಲ್ಪಿಸಿದರೆ ನನಗೆ ಎಂದಿದೆ ಚಿಂತೆ ಒಂದು ಹೆಣ್ಣು ಚಿಕ್ಕಳು ಬಂಟತನವನ್ನು ಬೆಳೆಸಲು ಬಂದರೆ ಬಾಯಲ್ಲಿರುವ ಹಲ್ಲು ಕಿತ್ತು ಕೈಯಲ್ಲಿ ಕೊಟ್ಟೆನು ಜೋಕೆ. ಒಂದು ಹೆಣ್ಣಿಗೆ ಶೀಲ ಮುಖ್ಯ, ಗಂಡಿಗೆ ಮಾನ ಮುಖ್ಯ ಅನ್ನೋದು ಗೊತ್ತಿಲ್ವೇನೋ ಕತ್ತೆ. ಮರೆತು ಮಾಡಿದರೆ ಮಾನವನಿಗೆ ಬರುವುದು ಆಪತ್ತು. ಅರಿತುಕೊಳ್ಳ ಚಂದ್ರ ಚಕೋರಿ ಮಿನುಗುತ್ತಾರೆ. ಬೇಗ ಬಂದು ಅಪ್ಪಿಕೋ ಈ ರಾಜೇಂದ್ರ. ಚಾಂಡ ಬೇಗ ಬಂದು ಅಪ್ಪಿಕೊಳ್ಳಿಲ್ಲ. ನಾನೇನು ಹಾದಿ ಬಿಟ್ಟ ಹಾದನ್ನ ಹೆಣ್ಣಲು ಹಾದರ ಪ್ರೇಮಿಗಳ ಮೊದಲೇ ಪದ. ಹೆಣ್ಣು ಕೂಡಿಕೊಂಡು ಹಾರಾಡಿದರೆ ಸಿಗುವುದು ಯೌವನದ ಮಜ. ಈ ಪ್ರೇಮಿಗಳ ನಿಜ. ಹೆಚ್ಚಿಗೆ ಉಚ್ಚರಿಸದೆ ಹಿಂಗೆ ಹೊಚ್ಚಿ ಹಾಕುವೆ ಈ ನಿನ್ನ ದೇಹವನ್ನ. ಕಂಡ ರಂಡರಂತೆ ಓಡಿ ಬಂದು ನಿನಗೆ ಸೆರಗ ಹಾಕೋದಕ್ಕೆ ಸೂಳೆ ಅಲ್ಲ ಈ ರಾಗ. ಬಡತನ ಬಂದರು ಗರುಡತನವೇ ಈ ರಾಗಗಳ ಜೀವನದಲ್ಲಿ ಅದೇ ಅವಳ ಹೂವನ್ನ. ನೀನು ಹೇಳುತ್ತಿರುವ ಈ ಮಾತು ನನ್ನ ಕಾಲಲ್ಲಿರುವ ಚಪ್ಪಲಿ ಸಮಾನ. ಈ ದಟ್ಟವಾದ ಕಾಡಿನಲ್ಲಿ ನಿನ್ನ ಶೀಲವನ್ನು ಕಾಯಲು ಅವಶ್ಯವನಿಲ್ಲ. ಈ ರಾಜೇಂದ್ರನ ಬಿಟ್ಟರೆ ಯಾರು ಕಥೆ ಇಲ್ಲ. ಒಬ್ಬನ ಬಟ್ಟೆಗೆ ಅನ್ನವಿಲ್ಲದೆ ಏಕೆ ಬಟ್ಟೆ ಸಟ್ಟುಕೊಳ್ಳುವೆ? ನಿನ್ನ ಕರಗಿದ ಹಣವನ್ನು ಬಿಟ್ಟು ಈ ರಾಜೇಂದ್ರ ಸಿಗುವುದು ನಿನ್ನ ಬಾಳಿನ ಪರಿಸ್ಥಿತಿ ಸೌಂದರ್ಯದವರ. ಬೇಗ ಅಪ್ಪಿಕೋ ಕೋಮಕ ವ್ಯಾಘ್ರ ಲಫಂಗ ನೀನು. ರಾಧಾ ಎಲ್ಲಿಗೆ ಹುಡುಗ ರಕ್ತ ಜಪಿಸಿದ ಯಾವ ಹೂವಿದೆ ನನ್ನ ಹಠವನ್ನು ಬಿಟ್ಟು ಸುಟ್ಟು ಬಿಡುವೆ ನನ್ನ ಅಟ್ಟಹಾಸದಿಂದ ನನ್ನ ಕೋಮೆಂಬ ಸೇರವನು ಬರಲೇ. ಧರ್ಮರಾಜ್, ನೀನೇಕೆ ಬಂದಿರೋ ಇಲ್ಲಿಗೆ? ಏಕೆ? ನಾನು ಬಂದದ್ದು ಒಳ್ಳೆಯದಾಗಲಿದೆ. ನೀನು ಇಷ್ಟೊಂದು ನೀತಿ ತೆಗೆದಿರುವೆ ಎಂದು ನಾನು ಭಾವಿಸಿರಲಿಲ್ಲ. ಧರ್ಮರಾಜ್, ನಿನ್ನ ಪಾಪ ಪುಣ್ಯದ ಪುರಾಣ ಪುಸ್ತಕ ನನ್ನ ಮುಂದೆ ಹೇಳಬೇಡ. ಈಗಲಾದರೂ ಅರ್ಥವಾಯಿತಲ್ಲ, ಮುಚ್ಚಿಕೊಂಡು ಹೇಳುವ ಇಲ್ಲಿಂದ. ರಾಜೇಂದ್ರ, ನಾಚಿಕೆ ಯಾಗುವುದಿಲ್ಲವೇ ಈ ನಿನ್ನ ಹೇಸಿಸಿ? ಸಿಕ್ಕ ಹೆಣ್ಣಿನ ಶೀಲ ಹಣ್ಣ ಹಾಳು ಮಾಡುತ್ತಾ ಮುಂದುವರೆದರೆ ಪಾಪ. ಆ ಹೆಣ್ಣಿನ ಗತಿ ಏನಾಗಬೇಕು? ಬುದ್ಧಿವಂತಿಕೆಯ ಹೆಣ್ಣಿದ್ದರೆ ನಿಮ್ಮ ಕರಳಲ್ಲಿ ಮೆಚ್ಚಿನ ಸರ ಕಟ್ಟಿ ಬುದ್ಧಿವಂತಿಕ ಬಲದಿಂದ ಊರಲ್ಲಿ ಬೆಳವಣಿಗೆ ಮಾಡಿಸಿ ನಿನ್ನ ಮುಖಕ್ಕೆ ಮಸೆ ಹಚ್ಚಿ ಮಂಗಳಾರತಿ ಮಾಡುತ್ತಿದ್ದಳು ಗೊತ್ತೇನು? ಹೊಂದಿ ಎಂಕವನಿದ್ದ ನಿನಗೇನು ಗೊತ್ತು? ಶೀಲದ ಕಿಮ್ಮತ್ತು. ಶೀಲ ಕಾಲಂಬರಿ ಆಗಿದೆ ಈಗಿನ ಕಾಲದಲ್ಲಿ. ಅಂದಾಗ ನನಗೆ ರಾಜಕೀಯ ಹೇಳುವ ವಂಚಕ ನಾನು ರಾಜೇಂದ್ರ. ವಂಚಕಿದರೆ ಕೊಚ್ಚಿ ಹೋಗುವೆ ಅಕ್ಷರ. ಈ ಧರ್ಮರಾಜನ ಮುಂದೆ ಕರ್ಮದ ಕಾರ್ಯನ್ನು ಊದಿದರೆ ಕೊಚ್ಚಿ ಹೋಗುವೆ ನಿನ್ನ ಸ್ನೇಹವನ್ನು. ಇಲ್ಲವೋ
ಧರ್ಮರಾಜ